ಶಸ್ಮೌತ್ರ ಇಂದು ಅಥವಾ ನಾಳೆ ಕಾಂಗ್ರೆಸ್ ಅಭ್ಯರ್ಥಿಗಳ ಮೊದಲ ಪಟ್ಟಿಯನ್ನ ಬಿಡುಗಡೆ ಮಾಡಲಾಗುತ್ತೆ ಮೈಸೂರು ಜಿಲ್ಲೆಯ 11 ವಿಧಾನಸಭಾ ಕ್ಷೇತ್ರಗಳ ಟಿಕೆಟ್ ಫೈನಲ್ ಆಗಿರುವಂತದ್ದು ಆದರೆ ಚಾಮರಾಜ ಮತ್ತು ಕೆಆರ್ ಕ್ಷೇತ್ರದ ಅಭ್ಯರ್ಥಿ ಆಯ್ಕೆ ಕಗ್ಗಂಟಾಗಿದೆ ಯಾಕೆ ಯಾರಿಗೆ ಟಿಕೆಟ್ ಸಿಗಬಹುದು ಯಾರ ನಡುವೆ ಪೈಪೋಟಿ ಏರ್ಪಟ್ಟಿದೆ ಮುಂದಿನ ವಿಧಾನಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಪಕ್ಷ ಈ ಬಾರಿ ಮೈಸೂರು ಜಿಲ್ಲೆಯಲ್ಲಿ ಒಂದು ಸಾಧನೆಯನ್ನ ಮಾಡಬೇಕು ಅಥವಾ ಅತಿ ಹೆಚ್ಚು ಸ್ಥಾನಗಳನ್ನು ಗೆಲ್ಲಬೇಕು ಅನ್ನೋ ದೃಷ್ಟಿಯಿಂದ ಸಾಕಷ್ಟಿತ್ಯಾದಂತ ಕಾರ್ಯತಂತ್ರವನ್ನು ರೂಪಿಸುತ್ತಾ ಇದೆ ಇದರ ಜೊತೆ ಬಹಳ ಪ್ರಮುಖವಾಗಿ ಸಿದ್ದರಾಮಯ್ಯನವರಿಗೂ ಕೂಡ ಇದೊಂದು ಪ್ರತಿಷ್ಠೆಯ ಪ್ರಶ್ನೆ ಆಗಿರತಕ್ಕಂತದ್ದು ಹೀಗಾಗಿ ಮೈಸೂರು ಭಾಗದಲ್ಲಿ ಕಾಂಗ್ರೆಸ್ ಬಲವರ್ಧನೆಗೆ ಈಗಾಗಲೇ ಏನು ಸರಣಿ ಸಭೆಗಳನ್ನು ಕೂಡ ಸಿದ್ದರಾಮಯ್ಯನವರು ಮಾಡಿದ್ರು ಹಾಗೂ ಇಲ್ಲಿ ಈಗಾಗಲೇ ಏನು ಪ್ರಮುಖ ಮೈಸೂರು ಜಿಲ್ಲೆ 11 ಕ್ಷೇತ್ರದಲ್ಲಿ ಕಾಂಗ್ರೆಸ್ಗೆ ಸಾಕಷ್ಟು ಎದುರಾಳಿಯಾಗಿರತಕ್ಕಂತದ್ದು ಬಿಜೆಪಿ ಹಾಗೂ ಜೆಡಿಎಸ್ ಕೆಲವು ಕ್ಷೇತ್ರಗಳಂತೂ ಹೆಚ್ಚು ಕ್ಷೇತ್ರಗಳಲ್ಲಿ ನೇರ ಜೆಡಿಎಸ್ ಜೊತೆ ಹಣಾಹಣಿ ಇರತಕ್ಕಂಥದ್ದು ಹೀಗಾಗಿ 11 ಕ್ಷೇತ್ರದಲ್ಲೂ ಕೂಡ ಈಗಾಗಲೇ ಪ್ರಮುಖವಾದ ಬಹುತೇಕ ಅಭ್ಯರ್ಥಿಗಳ ಒಂದು ಅಂತಿಮ ಆಗಿರತಕ್ಕಂಥದ್ದು ಏನು ಮೈಸೂರು ನಗರದಲ್ಲಿರುವಂತಹ 4 ಕ್ಷೇತ್ರಗಳ ವಿಚಾರವಾಗಿ ಬರೋದಾದರೆ ಮೈಸೂರು ನಗರಕ್ಕೆ ಸೇರಿದಂತಹ 4 ಕ್ಷೇತ್ರಗಳು ಅಂದರೆ ಕೃಷ್ಣರಾಜ ಚಾಮರಾಜ ಹಾಗೂ ನರಸಿಂಹರಾಜ ಚಾಮರೇಶ್ವರಿ ಕ್ಷೇತ್ರ ಈ 4 ಕ್ಷೇತ್ರಗಳಲ್ಲಿ ಏನು ಈಗಾಗಲೇ ಏನು ನರಸಿಂಹರಾಜ ಕ್ಷೇತ್ರದಿಂದ ತನ್ವೀರ್ ಸೇಠ್ ಅವರು ಹಾಗೂ ಚಾಮರೇಶ್ವರಿ ಕ್ಷೇತ್ರದಿಂದ ಏನು ಮಾಮನಳ್ಳಿ ಸಿದ್ದೇಗೌಡರಿಗೆ ಬಹುತೇಕ ಖಚಿತ ಆಗಿರತಕ್ಕಂಥದ್ದು ಯಾಕಂದರೆ ಚಾಮರೇಶ್ವರಿ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಆಸ್ಪಿರೆಂಟ್ಸ್ಗಳು ಏನು ಅವಕಾಶವನ್ನು ಕೇಳಿ ಅರ್ಜಿಯನ್ನು ಸಲ್ಲಿಸಿದ್ರು ಹಾಗೂ ಕಳೆದ ಬಾರಿ ಚುನಾವಣೆಯಲ್ಲಿ ಸ್ವತಃ ಸಿದ್ದರಾಮಯ್ಯನವರೇ ಈ ಒಂದು ಕ್ಷೇತ್ರದಲ್ಲಿ ಪರಾಭವಗೊಂಡಿದ್ದರು ಹೀಗಾಗಿ ಸಾಕಷ್ಟು ಪೈಪೋಟಿ ಇತ್ತು ಆದರೆ ಇಲ್ಲಿ ಸಿದ್ದರಾಮಯ್ಯನವರ ಮಾತೆ ಅಂತಿಮ ಆದ್ದರಿಂದ ಅವರ ತೀರ್ಮಾನಕ್ಕೆ ಎಲ್ಲರೂ ಕೂಡ ತಲೆಬಾಗಿರ್ತಕ್ಕಂಥದ್ದು ಹೀಗಾಗಿ ಮಾಮನಳ್ಳಿ ಸಿದ್ದೇಗೌಡರನ್ನ ಕ್ಲಿಯರ್ ಮಾಡಿರ್ತಕ್ಕಂಥದ್ದು ಮಾಮನಳ್ಳಿ ಸಿದ್ದೇಗೌಡರೇ ಮುಂದಿನ ವಿಧಾನಸಭಾ ಚುನಾವಣೆಯ ಚಾಮರೇಶ್ವರಿ ಕ್ಷೇತ್ರದ ಹುರಿಯಾಳು ಅಂತೇಳಿ ಕೂಡ ತಪ್ಪಾಕಿಲ್ಲ ಹಾಗೂ ಕೃಷ್ಣರಾಜ ಚಾಮರಾಜ ವಿಚಾರದಲ್ಲೂ ಕೂಡ ಚಾಮರಾಜ ಕ್ಷೇತ್ರದಲ್ಲಿ ಈಗಾಗಲೇ ಇಬ್ಬರು ಅರ್ಜಿಯನ್ನು ಸಲ್ಲಿಸಿರ್ತಕ್ಕಂಥದ್ದು ಒಂದು ಸಿದ್ದರಾಮಯ್ಯನವರ ಆಪ್ತ ಕೆ ಹರೀಶ್ ಗೌಡರು ಹಾಗೂ ಮತ್ತೊಬ್ಬ ಮಾಜಿ ಶಾಸಕ ವಾಸು ಅವರು ಕೂಡ ಅರ್ಜಿಯನ್ನು ಸಲ್ಲಿಸಿದ್ದಾರೆ ಹೀಗಾಗಿ ಈ ಒಂದು ಕೂಡ ಸಾಕಷ್ಟು ಯಾವ ರೀತಿಯಾದಂಥ ತೀರ್ಮಾನವನ್ನು ಕಾಂಗ್ರೆಸ್ ಪಕ್ಷ ಹಾಗೂ ಸಿದ್ದರಾಮಯ್ಯ ತೆಗೆದುಕೊಳ್ತಾರೆ ಕಾದ್ನೋಡ್ಬೇಕಿದೆ ಹಾಗೂ ಕೆ ಆರ್ ಕ್ಷೇತ್ರದಲ್ಲೂ ಕೂಡ 3-4 ಆಕಾಂಕ್ಷಿಗಳು ಕೂಡ ತೀವ್ರ ಲಾಬಿಯನ್ನು ನಡೆಸ್ತಾ ಇರತಕ್ಕಂಥದ್ದು ಮಾಜಿ ಶಾಸಕ ಸೋಮಶೇಖರ್ ಜೊತೆ ಏನು ನವೀನ್ ಕುಮಾರ್ ಇರ್ಬೋದು ಪ್ರದೀಪ್ ಕುಮಾರ್ ಇರ್ಬೋದು ಹೀಗೆ ಗುರುಪಾಸ್ವಾಮಿ ಇರ್ಬೋದು ಅನೇಕ ಜನರು ಕೂಡ ಒಂದು ಪೈಪೋಟಿಯನ್ನು ನೀಡ್ತಾ ಇದ್ದಾರೆ ಈ ನಿಟ್ಟಿನಲ್ಲಿ ಈ ಒಂದು ಕ್ಷೇತ್ರದಲ್ಲೂ ಕೂಡ ಸಾಕಷ್ಟು ಪೈಪೋಟಿ ಏರ್ಪಾಟಾಗಿದೆ ಮೊದಲೇ ಪಟ್ಟಿಯಲ್ಲಿ ಇವೆರಡೂ ಕ್ಷೇತ್ರದಲ್ಲಿ ಹೊರತುಪಡಿಸಿ ಏನು ನೇರ ಏನು ಉಳಿದ ಕ್ಷೇತ್ರಗಳ ಅಭ್ಯರ್ಥಿಗಳ ಆಯ್ಕೆ ಅಂತಿಮ ಹಾಗೂ ಅಭ್ಯರ್ಥಿಗಳ ಹೆಸರು ಕೂಡ ಪ್ರಕಟವಾಗುವಂತಹ ಸಾಧ್ಯತೆಗಳಿದೆ ಅಂತಲೇ ಹೇಳ್ಬೋದು ಹಾಗೂ ಕೆ ಆರ್ ನಗರದಲ್ಲಿ ಈ ಬಾರಿ ಕಳೆದ ಬಾರಿ ಸೋತಂತಹ ರವಿಶಂಕರ್ ಅವರು ಇರ್ಬೋದು ಹುಣಸೂರಿನಲ್ಲಿ ಏನು ಎಚ್ ಪಿ ಮಂಜುನಾಥ್ ಇರ್ಬೋದು ಪಿರಿಯಾಪಟ್ಟಣದಲ್ಲಿ ಕೆ ವೆಂಕಟೇಶ್ ಇರ್ಬೋದು ಎಚ್ ಡಿ ಕೋಟೆಯಲ್ಲಿ ಹಾಲಿ ಶಾಸಕರಾದಂತಹ ಅನಿಲ್ ಚಿಕ್ಕಮಾಧವ್ ಅವರು ಇರ್ಬೋದು ನಂಜನಗೂಡಿನಲ್ಲಿ ನರಸೀಪುರದಲ್ಲಿ ಸುನೀಲ್ ಎಚ್ ಸಿ ಮಾದೇಪುರ ಪುತ್ರ ಸುನೀಲ್ ಬೋಸ್ ಅವರು ಇರ್ಬೋದು ಅಥವಾ ನಂಜನಗೂಡಿನಲ್ಲಿ ಏನು ಈಗಾಗಲೇ ನೀವು ಈಗಾಗಲೇ ಸಾಕಷ್ಟು ವಿಚಾರಗಳಲ್ಲಿ ನೋಡಿರ್ತಕ್ಕಂಥದ್ದು ಧ್ರುವನಾರಾಯಣ ಅವರ ಒಂದು ಅಕಾಲಿಕ ಮರಣ ಏನಿತ್ತು ಈ ಅಕಾಲಿಕ ಮರಣದಿಂದಾಗಿ ಏನು ರಾಜಕೀಯ ಬೆಳವಣಿಗೆಯಲ್ಲೂ ಕೂಡ ಸಾಕಷ್ಟು ರೀತಿ ವಿದ್ಯಮಾನಗಳು ಬದಲಾಯಿತು ಹೀಗಾಗಿ ಅವರ ಪುತ್ರ ಆದಂತಹ ದರ್ಶನ್ ಧ್ರುವ ಅವ್ರಿಗೆ ಈಗಾಗಲೇ ಏನು ಟಿಕೆಟ್ ಕೂಡ ಘೋಷಣೆ ಬಹುತೇಕ ಖಚಿತ ಆಗಿದೆ ಹಾಗೂ ಮಾದೇಪ್ಪ ಅವರು ಕೂಡ ಏನು ತೀವ್ರ ಪೈಪೋಟಿಯನ್ನು ನೀಡ್ತಿದ್ರು ಅವರು ಕೂಡ ಈ ಒಂದು ಆಕಾರದಿಂದ ಹಿಂದೆ ಸರಿದಿರ್ತಕ್ಕಂಥದ್ದು ಹೀಗಾಗಿ ಮೈಸೂರು ಜಿಲ್ಲೆಯಲ್ಲಿ ಬಹುತೇಕ ಟಿಕೆಟ್ ಹಂಚಿಕೆ ವಿಚಾರದಲ್ಲಿ ಫೈನಲ್ ಆಗಿದೆ ಅಂತಲೇ ಹೇಳ್ಬೋದು ಅಂಕಿತ ಯಶಸ್ಮೌತ್ರಿಂದ ಮೂಲ ಮತ್ತು ವಲಸಿಗರ ನಡುವೆ ಫೈಟ್ ನಡೆಯುವಂಥ ಸಾಧ್ಯತೆ ಇರುತ್ತೆ ಒಬ್ಬರಿಗೆ ಟಿಕೆಟ್ ಕೊಟ್ಟರೆ ಇನ್ನೊಬ್ಬರು ಬೇಜಾರು ಮಾಡ್ಕೊಳ್ಳುವಂಥದ್ದು ಹೀಗಾಗಿ ಅಸಮಾಧಾನದ ಹೊಗೆಯನ್ನು ಹಡಸೋದಕ್ಕೆ ಯಾವ ರೀತಿಯಾಗಿ ನಾಯಕರು ಮುಂದಾಗ್ತಾ ಇದ್ದಾರೆ ಮೈಸೂರು ಜಿಲ್ಲೆ ವಿಚಾರವಾಗಿ ನಾವು ನೋಡೋದಾದರೆ ಅಂಕಿತ ಈ ರೀತಿಯಾದಂತಹ ಒಂದು ಅಸಮಾಧಾನ ಆಗ್ತಕ್ಕಂಥದ್ದು ಅಥವಾ ಬಂಡಾಯ ಅಭ್ಯರ್ಥಿಯಾಗಿ ನಿಲ್ಲುವಂತಹ ಸಾಧ್ಯತೆಗಳು ಸಾಕಷ್ಟು ಕಡಿಮೆ ಯಾಕಂದರೆ ಈ ಒಂದು ವಿಚಾರವಾಗಿ ಸಿದ್ದರಾಮಯ್ಯನವರು ಎಲ್ಲರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಡಿ ಕೆ ಶಿವಕುಮಾರ್ ಅವರು ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಒಂದು ನಿರ್ಣಯವನ್ನು ಮಾಡಿ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸುವಂಥ ನಿಟ್ಟಿನಲ್ಲಿ ಒಂದು ಸಾಫ್ಟ್ ವೇವ್ ಅಥವಾ ಸಾಫ್ಟ್ ಕಾರ್ನರ್ ಆಗಿ ಮೂವ್ ಆಗ್ತಾ ಇರ್ತಕ್ಕಂಥದ್ದು ಯಾಕಂದರೆ ಆ ರೀತಿಯಾದಂತಹ ಒಂದು ಬಂಡಾಯ ಅಥವಾ ಆ ರೀತಿಯಾದಂತಹ ಏನು ಅವ್ರು ನಮ್ಮ ಆಪ್ತರಿಗೆ ಟಿಕೆಟ್ ಕೊಡಿಸಲೇಬೇಕು ಅನ್ನುವಂತಹ ಪಟ್ಟಣ ಹಿಡಿದಿದ್ದರೆ ಎಚ್ ಸಿ ಮಾದೇಪ್ಪ ಅವ್ರಿಗೆ ಟಿಕೆಟ್ ಸಿಗಬೇಕಾಗಿತ್ತು ಎಚ್ ಸಿ ಮಾದೇಪ್ಪ ಅವರು ರಾಜ್ಯದಲ್ಲಿರುವಂತಹ ಹಿರಿಯ ರಾಜಕಾರಣಿ ಹೀಗಾಗಿ ಮಾದೇಪ್ಪನ್ನು ಕೂಡ ಕನ್ವಿನ್ಸ್ ಮಾಡೋದ್ರಲ್ಲೂ ಕೂಡ ಸಿದ್ದರಾಮಯ್ಯವರು ಸಕ್ಸಸ್ ಆಗಿದ್ದಾರೆ ಹೀಗಾಗಿ ಈ ರೀತಿಯಾದ ಅನೇಕ ವಿಚಾರದಲ್ಲಿ ಕನ್ವಿನ್ಸ್ ಮಾಡುವಂಥ ನಿಟ್ಟಿನಲ್ಲಿ ಕಾಂಗ್ರೆಸ್ ನಾಯಕರುಗಳು ಮುಂದಾಗ್ತಾರೆ ಹೊರತು ಅಥವಾ ಕಾಂಗ್ರೆಸ್ನ ಆಕಾಂಕ್ಷಿಗಳಿರ್ಬೋದು ಅಥವಾ ಅಭ್ಯರ್ಥಿಗಳಿರ್ಬೋದು ಅಥವಾ ಅವರ ಒಂದು ವಿಶ್ವಾಸಕ್ಕೆ ತೆಗೆದುಕೊಂಡು ಚುನಾವಣೆಯಲ್ಲಿ ಈ ಬಾರಿ ಕಾಂಗ್ರೆಸ್ ಗೆಲ್ಲಲೇಬೇಕು ಅನ್ನುವಂತಹ ಒಂದು ಉದ್ದೇಶದಿಂದ ಏನು ಇರ್ತಕ್ಕಂಥದ್ದು ಅದೇ ಆ ರೀತಿಯಾದಂಥ ಬಂಡಾಯವಾಗಿ ಸ್ಪರ್ಧೆ ಮಾಡ್ತಕ್ಕಂಥ ಬೆಳವಣಿಗೆಗಳು ಮೈಸೂರು ಜಿಲ್ಲೆಯಲ್ಲಿ ಇಲ್ಲ ಅಂತಲೇ ಹೇಳ್ಬೋದು
ಅಂಕಿತಾ ಧನ್ಯವಾದ ಯಶಸ್ಮೋತರ್ ತಮ್ಮ ಮಾಹಿತಿಗಾಗಿ